ಸಮಾಜ ಸೇವಕರಾದ ಹೆಲ್ಲಗರ ಮುನಿರಾಜು ಚಕ್ರವರ್ತಿ ಮತ್ತು ಅವರ ಪುತ್ರ ಮಂಜುರವರ ಹುಟ್ಟುಹಬ್ಬದ ಅಂಗವಾಗಿ ಚಂದಾಪುರ ಸಮೀಪವಿರುವ ಸಿಪ್ಪಾನಿ ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯಕ್ರಮ ಆಯೋಜಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಹೆಬ್ಗೌಡಿ ಎಚ್ಕೆ ಭಾಸ್ಕರ್ ರವರ ನೇತೃತ್ವದಲ್ಲಿ ವಿಭಿನ್ನವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಮೈಲಸಂದ್ರ ದಾಸ್, ವಿನಾಯಕನಗರ ಕುಮಾರ್, ಚಂದಾಪುರ ಗಣೇಶ್, ಅರೆಹಳ್ಳಿ ಸಂತೋಷ್, ಗೊಲ್ಲಹಳ್ಳಿ ಮಂಜುನಾಥ್, ಹೆಬ್ಗೋಡಿ ಲೋಕೇಶ್, ದೇವರಾಜ್, ಲೋಕಿ, ಉತ್ಸವ್ ರವರು ಹೆನ್ನಗರ ಮುನಿರಾಜು ಚಕ್ರವರ್ತಿ ರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೇ ಮಗು ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭರಿನಕ್ಕೆ ಸಂತೋಷವೇ ಉಡುಗೊರೆಯೋ ಅಂದಿರುವುದು ತುಂಬಿ ಬರುವುದು ಚಂದ್ರನಕ್ಕಾಗತಾನೆ ಬೆಳಕು ಬರುವುದು ಕಡಲು ಕುಣಿಬುದು ಸೂರ್ಯನಾಡೋ ಜಾರ ಆಟ ಬಾನು ನಗಲಂದೆ ಆತ್ಮೀಯ ಎಲ್ಲ ಸ್ನೇಹಿತರು ಸೇರಿ ಈ ಬರ್ಡನ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ ಬೇಡ ಬೇಡ ಅಂತ ಹೇಳಿದರೆ ಈ ಕೋವಿಡ್ ಸಂದರ್ಭದಲ್ಲಿ ಮಹಾಮಾರಿ ಇರೋದಕ್ಕೆ ಎರಡನೇ ಅಲ್ಲೇ ಬರ್ಡೇ ಬೇಕಾಗಿರಲಿಲ್ಲ ಎಲ್ಲ ಆಚರಿಸ್ಕೊಂಡಾಗ ಬಂದ್ ಮಾಡಬೇಕಂತ ಭಾಸ್ಕರ್ ಸರ್ ಎಬ್ಬೋರಿ ಭಾಸ್ಕರ್ ಸರ್ ನೇತೃತ್ವದಲ್ಲಿ ಮೈಲಸಂದ್ರ ದಾಸ್ ಆಮೇಲೆ ಕುಮಾರ್ ಸರ್ ವಿನಾಯಕನಗರ ಚಂದಾಪುರ ಗಣೇಶ್ ಅವ್ರ ನೇತೃತ್ವದಲ್ಲಿ ಎಲ್ಲ ಆಚರಿಸಿದ್ದಾರೆ ಅವ್ರಿಗೆಲ್ಲರಿಗೂ ನನ್ನ ಹೃದಯಕ್ಕೆ ಶುಭಾಶಯ ಹೆನ್ನಗರ ಸಮಾಜ ಸೇವಕರಾದಂಥ ಮುನಿರಾಜ್ ಚಕ್ರವರ್ತಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸುತ್ತೇನೆ. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮುನಿರಾಜ್ ಚಕ್ರವರ್ತಿಯವರಿಗೆ ಮತ್ತು ಅವರ ಮಗ ಮಂಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆತ್ಮೀಯ ಸ್ನೇಹಿತರಾದ ಹೆನ್ನಗರ ಮುನಿರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಹೆನ್ನಗರ ಮುನಿರಾಜಣ್ಣ ಮತ್ತು ಅವರ ಮಗ ಮಂಜು ಇವತ್ತು 42ನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಇವತ್ತು ಸಿಂಪಾಯಿ ಸೇವಾ ಸದನ ಚಂದಾಪುರ ಆಶ್ರಮಕ್ಕೆ ಬಂದು ಇವತ್ತು ಎಲ್ಲ ನಮ್ಮ ಆಶ್ರಮದೆಲ್ಲ ನಮ್ಮ ಸ್ನೇಹಿತರು ಒಗ್ಗೂಡಿ ಎಚ್ ಕೆ ಭಾಸ್ಕರ್ ಅವರ ಸಾರಥ್ಯದಲ್ಲಿ ಎಲ್ಲ ನಾವು ಸ್ನೇಹಿತರು ಒಟ್ಟುಗೂಡಿ ಇವತ್ತು ಅನ್ನ ಸಂತರ್ಪ ಮಾಡಿ ಇವತ್ತು ವಿಜೃಂಭಣೆಯಿಂದ ನಮಗೆ ತುಂಬ ಖುಷಿಯಾಗುತ್ತೆ. ಕೋವಿಡ್ ಇರೋದ್ರಿಂದ ನಾವು ತುಂಬ ಸರಳವಾಗಿ ಇವತ್ತು ಅಣ್ಣನ ಬರ್ತಡೇ ಆಚರಿಸ್ತಾ ಇದ್ದೀವಿ ಅಂತ ಹೇಳೋಕೆ ಇಷ್ಟಪಡ್ತೀವಿ. ಸಂದರ್ಭದಲ್ಲಿ ಇವತ್ತು ನೂರಾರು ಕಾಲ ಅವರು ಚೆನ್ನಾಗಿರಲಿ, ದೇವರು ಒಳ್ಳೆಯದು, ಭಗವಂತ ಒಳ್ಳೇದು ಮಾಡಿದ್ದಾನೆ. ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.